ಪಂಚಮಸಾಲಿಗಳ ಹೊಡೆತಕ್ಕೆ ಸಿಎಂ ಬೊಂಬಾಯಿ ಹೆದರಿದ್ರ ಹಾಗಾಗಿ ಕ್ಷೇತ್ರವನ್ನ ಬಿಟ್ಟು ಸಿಎಂ ಬೊಂಬಾಯಿ ಕದಲ್ತಾ ಇಲ್ಲ ಎರಡು ತಿಂಗಳಲ್ಲಿ ಶಿಗ್ಗಾವಿಗೆ 13 ಬಾರಿ ಬಸವರಾಜ ಬೊಂಬಾಯಿ ಭೇಟಿ ಕೊಟ್ಟಿದ ತಮ್ಮ ಕ್ಷೇತ್ರವನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಯಾಕಂದ್ರೆ ಅಲ್ಲಿ ಪಂಚಮಸಾಲಿಗಳು ಎಲ್ಲ ಒಂದ ಕಡೆ ತಿರುಗಿ ಬಿದ್ದಿದ್ದಾರೆ ಅನ್ನುವಂತ ವಿಚಾರ ಶಿಗ್ಗಾವಿ ಸವಣೂರ ಕ್ಷೇತ್ರದಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ ಶಾಲೆಗಳ ವಾರ್ಷಿಕೋತ್ಸವ ಆಗಿರಬಹುದು ಮದುವೆ ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಭಾಗಿಯಾಗಿದ್ದಾರೆ ಕ್ಷೇತ್ರದ ಪ್ರವಾಸದ ಸಂದರ್ಭದಲ್ಲಿ ಪ್ರಮುಖ ಕಾರ್ಯಕರ್ತರ ಮನೆಗೂ ಕೂಡ ಭೇಟಿಯನ್ನ ನೀಡಿದ್ದಾರೆ ಸಿಎಂ ಬೊಂಬಾಯಿಗೆಲ್ಲ ಒಂದ ಕಡೆ ಆಡಳಿತ ವಿರೋಧಿ ಅಲೆ ಅಲ್ಲಿ ಕಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ ಈಗಾಗಲೇ ಒಂದು ಆಂತರಿಕ ಸರ್ವೆಯನ್ನ ಮಾಡಿಸಲಾಗಿದೆ ಅಲ್ಲಿ ಪಂಚಮಸಾಲಿಗಳ ವಿರೋಧ ಇರುವಂತದ್ದು ಬಸವರಾಜ ಬೊಂಬಾಯಿ ಗೊತ್ತಾಗಿದೆ ಆ ಸರ್ವೆ ಪ್ರಕಾರ ಒಂದಷ್ಟು ಮಾಹಿತಿಗಳು ಕೂಡ ಈಗಾಗಲೇ ಲಭ್ಯವಾಗಿದೆ ಹಾಗಾಗಿ ಪ್ರತಿ ಕಾರ್ಯಕ್ರಮ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಹಲವು ಕಾರ್ಯಕ್ರಮದಲ್ಲೂ ಕೂಡ ಅಲ್ಲಿ ಭಾಗಿಯಾಗಿದ್ದಾರೆ ಈ ಬಾರಿ ಎರಡೇ ಎರಡು ತಿಂಗಳಲ್ಲಿ 13 ಬಾರಿ ಶಿಗ್ಗಾವಿ ಕ್ಷೇತ್ರಕ್ಕೆ ಸಿಎಂ ಭೇಟಿ ಕೊಟ್ಟಿದ್ದಾರೆ ಶಿಗ್ಗಾವಿ ಆಗಿರಬಹುದು ಸವಣೂರು ಆಗಿರಬಹುದು ಈ ಕ್ಷೇತ್ರಗಳಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಬೊಂಬಾಯಿ ಭಾಗಿಯಾಗಿದ್ದಾರೆ ಪಂಚಮಸಾಲಿಗಳು ನೀಡಿದಂತ ಹೊಡೆತ ಇದೆಯಲ್ಲ ಆ ಹೊಡೆತಕ್ಕೆ ಖಂಡಿತವಾಗ್ಲೂ ಕೂಡ ಹೆದರಿದ್ದಾರೆ ಬೊಂಬಾಯಿ ಅನ್ನುವಂತ ಮಾಹಿತಿ ಈಗಾಗಲೇ ಗೊತ್ತಾಗ್ತಾ ಇದೆ ಅದೇ ಕಾರಣಕ್ಕೆ ಒಂದು ಕಡೆ ಪಂಚಮಸಾಲಿ ಸಮುದಾಯವನ್ನ ಉಲ್ಲೇಖ ಮಾಡ್ಕೊಳ್ಳೋದಕ್ಕೆ ಇವತ್ತು 2D ಮಿಸಲಾತಿಯನ್ನ ಕೂಡ ನೀಡಲಾಗುತ್ತೆ ಅಥವಾ ಘೋಷಣೆ ಮಾಡಲಾಗುತ್ತೆ ರಾಜ್ಯಪತ್ರ ಹೊರಡಿಸಲಾಗುತ್ತೆ ಅನ್ನುವಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಆ ನಿಟ್ಟಿನಲ್ಲಿ ಒಂದು ಕಡೆ ಎಲ್ಲ ಪ್ರಯತ್ನಗಳ ಹಾಗಾದ್ರೆ ಅನ್ನುವಂತ ಪ್ರಶ್ನೆಯೂ ಕೂಡ ಕಾಡ್ತಾ ಇದೆ ಶಿಗ್ಗಾವಿ ಕೋಟೆಯನ್ನ ಅಂತೂ ಭದ್ರಪಡಿಸಿಕೊಳ್ಳೋದಕ್ಕೆ ಸಿಎಂ ಸಾಕಷ್ಟು ಮಾಸ್ಟರ್ ಪ್ಲಾನ್ ಅನ್ನು ಕೂಡ ಮಾಡಿದ್ದಾರೆ ಎರಡೇ ತಿಂಗಳಲ್ಲಿ 13 ಬಾರಿ ಭೇಟಿ ಕೊಟ್ಟಿದ್ದಾರೆ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರವಾಗ್ತಾ ಇದೆ ಬಸವರಾಜ ಬೊಂಬಾಯಿ ಅವರು ಎಲ್ಲೊಂದು ಕಡೆ ಕ್ಷೇತ್ರ ಬದಲಾವಣೆ ಮಾಡ್ತಾರಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಹಿಂದೆ ಕಾಡ್ತಾ ಇತ್ತು ಆದರೆ ಅದಕ್ಕೂ ಕೂಡ ಬ್ರೇಕ್ ಹಾಕಿದ್ದಾರೆ ಯಾರು ಹೇಳಿದ್ದು ಬೇರೆ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಶಿಗ್ಗಾವಿ ನನ್ನ ಕ್ಷೇತ್ರ ಅನ್ನುವಂಥ ಮಾತನ್ನು ಹೇಳೋ ಮೂಲಕ ಅಲ್ಲಿಂದಲೇ ನನ್ನ ಸ್ಪರ್ಧೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅದು ಒಂದು ಕಡೆಯಾದರೆ ಮತ್ತೊಂದು ಕಡೆಯಲ್ಲಿ ಸಾಕಷ್ಟು ಜನರನ್ನು ಓಲೈಕೆ ಕೂಡ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಪ್ರತಿ ಮದುವೆ ಆಗಿರ್ಬೋದು ಶಾಲಾ ವಾರ್ಷಿಕೋತ್ಸವ ಆಗಿರ್ಬೋದು ಎಲ್ಲದರಲ್ಲೂ ಕೂಡ ಸಿಎಂ ಭಾಗಿಯಾಗ್ತಾ ಇದ್ದಾರೆ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಒಂದು ಅಲ್ಲಿರುವಂತ ಪಂಚಮಸಾಲಿಗಳ ಸಮುದಾಯ ಏನಿದೆ ಆ ಪಂಚಮಸಾಲಿ ಸಮುದಾಯ ಈಗಾಗಲೇ ಒಂದಷ್ಟು ಕಾರಣಗಳಿಂದ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಸಮಾಧಾನವನ್ನ ಹೊಂದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ 2A ಮೀಸಲಾತಿಯನ್ನ ಕೇಳ್ತಾ ಇದೆ ಆದ್ರೆ 2A ಮೀಸಲಾತಿಯನ್ನ ಕಾನೂನಾತ್ಮಕವಾಗಿ ಕೊಡದೆ 2D ಅನ್ನ ಪ್ರವರ್ಗ 2D ಅನ್ನ ಈಗಾಗಲೇ ಪಂಚಮಸಾಲಿ ಸಮುದಾಯಕ್ಕೆ ನೀಡಲಾಗಿದೆ ಆದ್ರೆ ಇದರಿಂದ ಎಲ್ಲ ಒಂದ್ ಕಡೆ ಅಸಮಾಧಾನ ಅಂತೂ ಕಾಡ್ತಾ ಇದೆ ಹಾಗಾಗಿ ಆ ಅಸಮಾಧಾನವನ್ನ ಸರಿಪಡಿಸೋದಕ್ಕೆ ಇವತ್ತು ಕ್ಯಾಬಿನೆಟ್ ಸಭೆಯಲ್ಲಿ ಒಂದಷ್ಟು ನಿರ್ಧಾರಗಳನ್ನ ಕೂಡ ಮಾಡಲಾಗುತ್ತೆ ಅಂತೂ ಇಂತೂ ಸಿಎಂ ಅಂತೂ ಶಿಗ್ಗಾವಿ ಕ್ಷೇತ್ರವನ್ನ ಭದ್ರಪಡಿಸಿಕೊಳ್ಳುವತ್ತ ಒಂದಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಪಂಚಮಸಾಲಿ ಹೋರಾಟಕ್ಕೆ ಸಿಎಂ ಬೊಂಬಾಯಿ ನಲುಗಿದ್ದಾರೆ ಕಾಂಗ್ರೆಸ್ ನಿಂದ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಚುನಾವಣಾ ಕಣಕ್ಕೆ ಬಹುತೇಕ ಫೈನಲ್ ಮುಖ್ಯಮಂತ್ರಿ ಬಸವರಾಜ ಬೊಂಬಾಯಿಗೆ ಎಲ್ಲವೊಂದ್ ಕಡೆ ಸೋಲಿನ ಭಯ ಕಾಡ್ತಾ ಇದೆ ಪಂಚಮಸಾಲಿ ಸಮುದಾಯಕ್ಕೆ ವಿನಯ್ ಕುಲಕರ್ಣಿ ಸೇರಿದ್ದಾರೆ ಶಿಗ್ಗಾವಿ ಕ್ಷೇತ್ರದಲ್ಲಿ ಪಂಚಮಸಾಲಿಗಳು ನಿರ್ಣಾಯಕ ಸಾಕಷ್ಟು ಸಂಖ್ಯೆಯಲ್ಲಿ ಮತದಾರರಿದ್ದಾರೆ 2A ಮೀಸಲಾತಿಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ನಡೀತಿದೆ ಪಂಚಮಸಾಲಿ ಸಮುದಾಯಕ್ಕೆ 2D ನೀಡಿ ಎಲ್ಲ ಒಂದ್ ಕಡೆ ಮೂಗಿಗೆ ತುಪ್ಪ ಸವರಿದ್ದಾರೆ ಸಿಎಂ ಇದರಿಂದಾಗಿ ಬೊಂಬಾಯಿ ಮೇಲೆ ಪಂಚಮಸಾಲಿಗಳು ಮುನಿಸಿಕೊಂಡಿದ್ದಾರೆ ಈಗ ಪಂಚಮಸಾಲಿಗಳ ಮನ ಗೆಲ್ಲೋದಕ್ಕೆ ಸಿಎಂ ನಾನಾ ರೀತಿಯ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ ಸೋಲುವಂತ ಭೀತಿಯಿಂದ ಕಂಗೆಟ್ಟು ಈಗ ಕ್ಷೇತ್ರದತ್ತ ಮುಖ ಮಾಡಿದ್ದಾರೆ ಸಿಎಂ ಅನ್ನುವಂತ ಒಂದಷ್ಟು ಮಾತುಗಳು ಕೂಡ ಸದ್ಯಕ್ಕೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಸೋಲಿನ ಭಯ ಹಾಗಾದ್ರೆ ಬೊಂಬಾಯಿಗೆ ಕಾಡ್ತಾ ಇದೆಯಾ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ ಪಂಚಮಸಾಲಿ ಹೋರಾಟ ನಡೀತಾ ಇದೆ ಆ ಹೋರಾಟಕ್ಕೆ ಎಲ್ಲೊಂದ್ ಕಡೆ ಸಿಎಂ ಬೊಂಬಾಯಿ ಅಂತೂ ನಲುಗಿದ್ದಾರೆ ಯಾಕಂದ್ರೆ ಅವರು ಪ್ರತಿನಿಧಿಸುವಂತ ಕ್ಷೇತ್ರದಲ್ಲೇ ನಿಮ್ಮನ್ನ ಅಲ್ಲಿಂದಲೇ ಸೋಲಿಸ್ತೀವಿ ಅನ್ನುವಂತ ಬಹಿರಂಗ ಹೇಳಿಕೆಯನ್ನ ಬಹಿರಂಗ ಸವಾಲನ್ನ ಎಚ್ಚರಿಕೆಯನ್ನ ಪಂಚಮಸಾಲಿಗಳು ಈ ಹಿಂದೆ ನೀಡಿದ್ರು ಎಲ್ಲ ಒಂದ್ ಕಡೆ ನೀವು ನಮಗೆ ಮೀಸಲಾತಿ ನೀಡದೆ ಹೋದಲ್ಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಕ್ಷೇತ್ರದಿಂದ ನಿಮ್ಮನ್ನ ಸೋಲಿಸ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಪಂಚಮಸಾಲಿ ಸಮುದಾಯ ನೀಡಿತು ಹಾಗಾಗಿ
ಶಿಗ್ಗಾವಿ ಕ್ಷೇತ್ರವನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಈಗ ಪಂಚಮಸಾಲಿಗಳಿಗೆ ಮಿಸಲಾತಿ ನೀಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊನೆ ಕ್ಷಣದಲ್ಲಿ ಲಾಸ್ಟ್ ಮೊಮೆಂಟ್ ಅಲ್ಲಿ ಒಂದಷ್ಟು ನಿರ್ಧಾರಗಳನ್ನು ಈಗ ಕೈಗೊಳ್ಳಲಾಗ್ತಿದೆ. ಚುನಾವಣೆಯಲ್ಲಿ ಸೋಲಬಾರದು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ಲಾನ್ ಅನ್ನು ಮಕ್ಕಳ ಮಾಡ್ಕೊಳ್ಳಲಾಗ್ತಿದೆ. ಮತ್ತೊಂದು ಕಡೆಯಲ್ಲಿ ಗಮನಿಸಿದ್ರೆ ಕಾಂಗ್ರೆಸ್ ನಿಂದ ವಿನಯ್ ಕುಲಕರ್ಣಿ ಗಂತು ಟಿಕೆಟ್ ಪಕ್ಕ ಶಿಗ್ಗಾವಿದು ಅದರಲ್ಲಿ ನೋ ಡೌಟ್ ಅವರು ಕೂಡ ಈಗಾಗಲೇ ಕ್ಷೇತ್ರದಲ್ಲಿ ತಿರುಗಾಡ್ಕೊಂಡು ಸಾಕಷ್ಟು ನಿಟ್ಟಿನಲ್ಲೂ ಕೂಡ ಈಗಾಗಲೇ ಒಂದಷ್ಟು ಚುನಾವಣಾ ಪೂರ್ವ ಚಟುವಟಿಕೆಗಳನ್ನು ಕೂಡ ಈಗಾಗಲೇ ಆರಂಭ ಮಾಡ್ಕೊಂಡಿದ್ದಾರೆ. ಮತದಾರರ ಮನೆ ಮನೆಗೆ ಹೋಗಿ ಈಗಾಗಲೇ ಪ್ರಚಾರವನ್ನು ಕೂಡ ಆರಂಭ ಮಾಡ್ಕೊಂಡಿದ್ದಾರೆ, ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಅವರು ಕೂಡ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದಂತವರು ಎಲ್ಲೋಂದ ಕಡೆ ಅವರ ಪರವಾದಂತ ಒಲವು ಕ್ಷೇತ್ರದಲ್ಲಿ ಜಾಸ್ತಿ ಇರೋದು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಸರ್ವೆಯಲ್ಲೂ ಕೂಡ ಇದನ್ನೇ ಹೇಳಿದೆ. ಆ ಸರ್ವೆಯಿಂದ ಈಗ ಎಲ್ಲೋ ಒಂದು ಕಡೆ ಹೆದರಿ ಸಿಎಂ ಬೊಮ್ಮಾಯಿ ಪದೇ ಪದೇ ತಮ್ಮ ಸ್ವಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಶಿಗ್ಗಾವಿಯಲ್ಲಿ ಗೆಲುವು ಅಷ್ಟೊಂದು ಸುಲಭ ಅಲ್ಲ ಅನ್ನುವಂಥದ್ದು ಸಿಎಂಗೂ ಕೂಡ ಗೊತ್ತಿದೆ. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸಂಗಮೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಸಂಗಮೇಶ್, ಯಾರೋ ಒಂದ್ ಕಡೆ ಸ್ವಕ್ಷೇತ್ರ ಶಿಗ್ಗಾವಿಯಲ್ಲೇ ಈಗ ಸೋಲುವ ಭೀತಿ ಬಸವರಾಜ್ ಬೊಮ್ಮಾಯಿ ಅವರನ್ನ ಕಾಡ್ತಾ ಇದೆ. ಪ್ರತಿಸ್ಪರ್ಧಿ ವಿನಯ್ ಕುಲಕರ್ಣಿ ಅವರು ಕೂಡ ಈಗ ಸಾಕಷ್ಟು ಒಂದಷ್ಟು ಓಡಾಟವನ್ನ ಕೂಡ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಕ್ಷೇತ್ರದಲ್ಲಿ ಯಾವ ರೀತಿಯಾದಂತ ನಿಲುವಿದೆ? ಪಂಚಮಸಾಲಿಗಳು ಈಗಾಗಲೇ ಒಂದಷ್ಟು ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಅಲ್ಲಿನ ಒಂದಷ್ಟು ರಾಜಕೀಯ ವಿಶ್ಲೇಷಣೆಯನ್ನ ಮಾಡೋದಾದ್ರೆ ರಾಜಕೀಯವಾಗಿ ಸದ್ಯಕ್ಕೆ ಯಾವ ರೀತಿಯಾದ ನಿಲುವನ್ನ ಜನ ವ್ಯಕ್ತಪಡಿಸ್ತಾ ಇದ್ದಾರೆ ಸಂಗಮೇಶ್? ಎಸ್ ಅಶ್ವಿನಿ, ಏನು ಒಂದು ಶಿಗ್ಗಾವಿ ಮತಕ್ಷೇತ್ರ, ಒಂದು ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಏನು ಒಂದು ಈಗ ಇರ್ತಕ್ಕಂತ ಒಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರ ಮತ್ತಷ್ಟು ಒಂದು ಒಂದು ಉದ್ಭವ ಆಗಿರ್ತಕ್ಕಂತ ಸಮಸ್ಯೆಗಳು ಏನಂತಂದ್ರೆ, ಸುಮಾರು ಒಂದು ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿರ್ತಕ್ಕಂತ ಒಂದು ಆಡಳಿತ ವಿರೋಧಿ ಸರ್ಕಾರದ ಒಂದು ಏನೊಂದು ಅಲೆ ಏನಿದೆ ಅಲ್ಲ, ಆ ಅಲೆಗೆ ಒಂದು ಸೋದಿದ್ದಾರೆ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಸುಮಾರು 2 ತಿಂಗಳಲ್ಲಿ 13 ಬಾರಿ ಶಿಗ್ಗಾವಿ ಕ್ಷೇತ್ರಕ್ಕೆ ಭೇಟಿ ನೀಡುವಂಥದ್ದು ಏನಪ್ಪಾ ಅಂತಂದ್ರೆ, ಇವರಿಗೆ ಸೋಲುವ ಭೀತಿ ಅನ್ನೋದು ಜಾಸ್ತಿನೇ ಆಗಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಾಲೆಗಳಿಗೆ ಏನೋ ಒಂದು ವಾರ್ಷಿಕೋತ್ಸವ ಇದ್ರು ಕೂಡ ಸಿಎಂ ಬೊಮ್ಮಾಯಿ ಅವರು ಬರ್ತಾರೆ, ಅಲ್ಲಿ ಅಲ್ಲಿರ್ತಕ್ಕಂಥ ಅಕ್ಕಪಕ್ಕದಲ್ಲಿ ಮದುವೆ ಕಾರ್ಯಕ್ರಮಗಳಿಗೂ ಕೂಡ ಒಂದು ಸಿಎಂ ಬರುವಂಥದ್ದು. ಏನು ಒಂದು ಸಿಎಂ ಯಾಕೆ ಇಷ್ಟು ಒಂದು ಶಿಗ್ಗಾವಿ ಕ್ಷೇತ್ರಕ್ಕೆ ಒಲವು ತೋರ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ಅಲ್ಲಿ ಸೋಲಿನ ಭೀತಿ ಉಂಟಾಗಿರುವಂಥದ್ದು. ಏನು ಒಂದು ಹಿಂದೆ ಒಂದು ಪಂಚಮಸಾಲಿ 2A ಮೀಸಲಾತಿ ಒಂದು ಬೆಂಗಳೂರಲ್ಲಿ ಇವಾಗ ಏನೋ ಒಂದು ನಡೀತಿರತಕ್ಕಂಥ ಫ್ರೀಡಂ ಪಾರ್ಟಿನ ಹೋರಾಟ ಇದೆ, ಅದನ್ನ ಏನಪ್ಪಾ ಅಂತಂದ್ರೆ ಇವಾಗ ಆಲ್ರೆಡಿ ಕೂಡ ಇವರು ಸಮುದಾಯಕ್ಕೆ ಒಂದು 2D ಅಂತೇಳಿ ಒಂದು ಮುಗಿಗೆ ತುಪ್ಪ ಸವಿರುವಂತದ್ದು ಸಿಎಂ ಬೊಮ್ಮಾಯಿ ಅವರ ಸರ್ಕಾರ ಏನಿದೆ ಅಲ್ಲ, ಅದಕ್ಕೆ ಒಂದು ಸರಿಯಾಗಿ ಒಂದು ಪಂಚಮಸಾಲಿಗಳಿಗೆ ಒಂದು ನ್ಯಾಯ ದೊರಕಿಲ್ಲ, ಒಂದು ಒಂದು ಅದು ಕೂಡ ವಿರೋಧಿ ಒಂದು ಅಲೆ ಕೂಡ ಕೇಳುವರು ಬರುತ್ತಾರೆ ಅಂತದ್ದು ಅಶ್ವಿನಿ. ಆ ಕಾರಣದಿಂದಾಗಿ ಪಂಚಮಸಾಲಿಗಳನ್ನ ಒಲಿಸಿಕೊಳ್ಳುವಂತ ಒಂದು ಕಸರತ್ತು ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ ಅಶ್ವಿನಿ. ಸಂಗಮೇಶ್, ಇದ್ರ ಜೊತೆಯಲ್ಲಿ ಎಲ್ಲ ಒಂದ್ ಕಡೆ ಗಮನಿಸೋದಾದ್ರೆ ಈಗಾಗಲೇ ವಿನಯ್ ಕುಲಕರ್ಣಿ ಕ್ಷೇತ್ರದಲ್ಲಿ ಓಡಾಟವನ್ನು ನಡೆಸ್ತಾ ಇದ್ದಾರೆ, ಜೊತೆಗೆ ಈಗಾಗಲೇ ವಿನಯ್ ಕುಲಕರ್ಣಿ ಅವರ ಹೆಸರು ಕೇಳಿ ಬರ್ತಾ ಇದ್ದಂತೆ ಸಿಎಂ ಬೊಮ್ಮಾಯಿ ಅವರು ಸ್ಪರ್ಧಿಸ್ತಾ ಇರುವಂತ ಶಿಗ್ಗಾವಿಯಲ್ಲಿ ಒಂದು ರೀತಿಯಲ್ಲಿ ರಾಜಕೀಯ ಚಿತ್ರಣವೂ ಕೂಡ ಎಲ್ಲೊಂದ್ ಕಡೆ ಬದಲಾಗ್ತಾ ಇದೆ. ಸೋಲು ಗೆಲುವಿನ ಲೆಕ್ಕಾಚಾರಗಳು ಕೂಡ ನಡೀತಾ ಇದೆ, ಲಾಭ ನಷ್ಟದ ಬಗ್ಗೆಯೂ ಕೂಡ ಸಾಕಷ್ಟು ಲೆಕ್ಕಾಚಾರಗಳನ್ನ ಎಲ್ಲೊಂದ್ ಕಡೆ ಮಾಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಗಮನಿಸೋದಾದ್ರೆ ಸಿಎಂ ಅವರ ಸ್ಟ್ರಾಟಜಿ ಯಾವ ರೀತಿಯಾಗಿ ಸ್ಟ್ರಾಟಜಿಯನ್ನ ಮಾಡ್ಕೊಂಡಿದ್ದಾರೆ, ಗೆಲ್ಲೋದಕ್ಕೆ ಏನೇನು ಸ್ಟ್ರಾಟಜಿಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಏನಾದರೂ ಡೀಟೇಲ್ಸ್ ಸಿಗ್ತಾ ಇದೆಯಾ ಸಂಗಮೇಶ್? ನಿಜ ಅಶ್ವಿನಿ, ಏನೇ ಇವಾಗ ಮತ್ತೊಂದು ಒಂದು ಬದಲಾವಣೆ ಅಂತಂದ್ರೆ, ಕಾಂಗ್ರೆಸ್ ನಿಂದ ಮಾಜಿ ಸಚಿವ ವಿನಯ್ ಕುಲಕರ್ಣಿ ಕೂಡ ಅಲ್ಲಿ ಸ್ಪರ್ಧೆ ಬಹುತೇಕ ಖಚಿತವಾಗಿದೆ ಅಂತಾನೆ ಹೇಳ್ಬೋದು. ಯಾವ ಕಾರಣದಿಂದ ಅಂತಂದ್ರೆ, ಅಲ್ಲಿ ಪಂಚಮಸಾಲಿ ಒಂದು ನಿರ್ಣಾಯಕ ಒಂದು ಹಂತದ ಒಂದು ಓಟುಗಳು ಜಾಸ್ತಿ ಇರುವಂತದ್ದು. ಆ ಕಾರಣದಿಂದಾಗಿ ಅಲ್ಲಿರ್ತಕ್ಕಂಥ ಸಮುದಾಯ ಏನು ಪಂಚಮಸಾಲಿ ಸಮುದಾಯವನ್ನ ಅವರು ಒಂದು ವಿನಯ್ ಕುಲಕರ್ಣಿ ಅವರು ಕೂಡ ಪಂಚಮಸಾಲಿ ಸಮುದಾಯದವರೇ. ಆ ಕಾರಣದಿಂದಾಗಿ ಒಂದು ಸಿಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಒಂದು ಸೋಲಿನ ಭೀತಿ ಒಂದು ಕಾಡ್ತಾ ಇರುವಂತದ್ದು. ಆ ಕಾರಣದಿಂದಾಗಿ ಅಲ್ಲಿ ಸುಮಾರು ಒಂದು ಸಾಕಷ್ಟು ಪ್ರಮಾಣದ ಒಂದು ಏನು ಈಡೇರಿಕೆಗಳನ್ನ ಇವರು ಶಿಗ್ಗಾವಿ ಕ್ಷೇತ್ರಕ್ಕೆ ನೆರವೇರಿಸಿದ್ರು ಕೂಡ ಏನು ಪಂಚಮಸಾಲಿ ಹೋರಾಟ ಅಂತ ಏನಿದೆ, ಆ ಪಂಚಮಸಾಲಿ ಹೋರಾಟ ಒಂದು ಅವರಿಗೆ ಒಂದು 2D ಅನ್ನೋ ಒಂದು ಏನು ಒಂದು ಸಮಾಧಾನ ಮಾಡಿದ್ರು ಕೂಡ ಅಲ್ಲಿ ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಏನು ಪಂಚಮಸಾಲಿಗಳಿದಾರಲ್ಲ ಅವ್ರಿಗೆ ಏನಪ್ಪಾ ಅಂತಂದ್ರೆ 2A ಮೀಸಲಾತಿನೇ ಬೇಕಾಗಿರುವಂತದ್ದು. ಆ ಕಾರಣದಕ್ಕಾಗಿ ಅವ್ರು ಪಂಚಮಸಾಲಿಗಳು ಈ ಸರ್ತಿ ಏನಪ್ಪಾ ಅಂತಂದ್ರೆ
ಸುಮಾರು ಎಷ್ಟೇ ಒಂದು ಇವರು ಬಸವರಾಜ ಬೊಮ್ಮಾಯಿ ಅವರು ಮನವೊಲಿಸುವಂತ ಯತ್ನ ಕೂಡ ಮಾಡಿದ್ರು ಕೂಡ ಅವರು ಏನಪ್ಪಾ ನಾವು ಈ ಸರ್ತನ ಒಂದು ವಿನಯ್ ಕುಲಕರ್ಣಿ ಅವರ ಕೈ ಹಿಡಿಯೋದಂತ ಪಕ್ಕಾ ಅಂತ ಅಲ್ಲಿರತಕ್ಕಂತ ಸ್ಥಳೀಯರು ಕೂಡ ಮಾತನಾಡ್ತಾರೆ ಅಂದ್ರೆ ಅಶ್ವಿನಿ ಎಸ್ ಸಂಗಮೇಶ್ ಇದ್ರ ಜೊತೆಯಲ್ಲಿ ಈಗ ಪಂಚಮಸಾಲಿಗಳು ಅಲ್ಲಿ ನಿರ್ಣಾಯಕ ಸಂಖ್ಯೆಯಲ್ಲಿದ್ದಾರೆ ಸುಮಾರು 65000 ಅಷ್ಟು ಪಂಚಮಸಾಲಿಗಳಿದ್ದಾರೆ ಜೊತೆಯಲ್ಲಿ ಅದರ ಜೊತೆಯಲ್ಲಿ ಮುಸ್ಲಿಂ ಮತಗಳು ಕೂಡ ಇದೆ ಎಸ್ಸಿ ಎಸ್ಟಿ ಮತಗಳು ಕೂಡ ಅಷ್ಟೇ ಪ್ರಮಾಣದಲ್ಲೂ ಕೂಡ ಇರೋದ್ರಿಂದ ಎಲ್ಲೊಂದ ಕಡೆ ಇವತ್ತು ನಡೆಯುವಂತ ಈ ಕ್ಯಾಬಿನೆಟ್ ಸಭೆಯಲ್ಲಿ ಮಿಸಲಾತಿ ಸಂಬಂಧ ನಿರ್ಧಾರವನ್ನ ಸರ್ಕಾರ ಕೈಗೊಳ್ಳುತ್ತೆ ಇದು ಎಲ್ಲೊಂದ ಕಡೆ ಖಂಡಿತವಾಗ್ಲೂ ಕೂಡ ಡೈರೆಕ್ಟ್ ಆಗಿ ಅಲ್ಲಿನ ಚುನಾವಣೆ ಮೇಲೆ ಸಾಕಷ್ಟು ಪರಿಣಾಮವನ್ನ ಬೀರುವಂತ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ ಒಂದು ವೇಳೆ ಎಲ್ಲೊಂದ ಕಡೆ ಇವತ್ತು ಈ ಎಸ್ಸಿ ಎಸ್ಟಿ ಮಿಸಲಾತಿ ಸಂಬಂಧ ಅದರ ಜೊತೆಯಲ್ಲಿ ಪಂಚಮಸಾಲಿ ವಿಚಾರಕ್ಕೆ ಸಂಬಂಧವಾಗಿ ಎಲ್ಲೊಂದ ಕಡೆ ರಾಜ್ಯ ಸರ್ಕಾರ ರಾಜ್ಯಪತ್ರವನ್ನ ಹೊರಡಿಸಿದ್ದೇ ಆದಲ್ಲಿ ಯಾವ ರೀತಿಯಾಗಿ ಚುನಾವಣಾ ಚಿತ್ರಣ ಬೇರೆ ಆಗಬಹುದು ಇದರ ಬಗ್ಗೆ ಏನಾದರೂ ಡೀಟೇಲ್ಸ್ ಇರ್ತಾ ಇದೆಯಾ ಸಂಗಮೇಶ್ ಖಂಡಿತ ಈಗ ಏನಂತಂದ್ರೆ ಸುಮಾರು ಇವರು ಸಮೀಕ್ಷೆಗಳನ್ನ ಇವಾಗ ಅಲ್ಲಿರ್ತಕ್ಕಂತ ವರದಿ ಕೂಡ ತರಿಸ್ಕೊಂಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿರ್ತಕ್ಕಂತ ಸ್ಥಳೀಯರು ಏನಪ್ಪಾ ಅಂತಂದ್ರೆ ಇವಾಗ ಒಂದು ಬಿಜೆಪಿಯ ಒಂದು ವಿರುದ್ಧ ಏನಪ್ಪಾ ಅಂತಂದ್ರೆ ಅಲ್ಲಿ ಒಂದು ಮತ ಹಾಕಿರುವಂತದ್ದು ಸಾಕಷ್ಟು ಪ್ರಮಾಣದ ಒಂದು ಚರ್ಚೆ ಕೂಡ ಗ್ರಾಸವಾಗಿರುವಂತದ್ದು ಈಗೇನು ಬಸವರಾಜ ಬೊಮ್ಮಾಯಿ ಅವರು ಯಾಕಿಷ್ಟು ಒಂದು ಇಷ್ಟು ಸಿಲುಕಿಕೊಂಡಿದ್ದಾರೆ ಅನ್ನೋ ಒಂದು ಕಾರಣದಿಂದಾಗಿ ಅಂದ್ರೆ ಅವ್ರಿಗೆ ಪಂಚಮಸಾಲಿ ಒಂದು ಈ 2A ಮೀಸಲಾತಿಯಲ್ಲಿ ಒಂದು ಬಿಜೆಪಿ ಸರ್ಕಾರ ನಮ್ಮನ್ನ ಏನಪ್ಪಾ ಅಂತಂದ್ರೆ ಹಿನ್ನಡೆಗೊಳಿಸಿದೆ ಅವರು ಮಾಡ್ಬೋದಿತ್ತು 2A ಮೀಸಲೆ ಮಾತಿ ಮಾಡಿದ್ರೆ ನಾವು ಬಿಜೆಪಿ ಪರವಾಗಿ ಯಾವಾಗಲೂ ಕೂಡ ಇರುತ್ತಿದ್ವಿ ಅವರು ನಮಗೆ ಏನಪ್ಪಾ ಅಂತಂದ್ರೆ ಒಂದು ತುಪ್ಪ ಸವಿರುವಂತ ಕೆಲಸ ಕೂಡ ಬಿಜೆಪಿ ಅವರು ಮಾಡಿದ್ದಾರೆ ಈ ಕಾರಣದಿಂದಾಗಿ ನಾವು ಈ ಸರ್ತ ಏನಪ್ಪಾ ಅಂತಂದ್ರೆ ಇಲ್ಲಿರ್ತಕ್ಕಂತ ಬಸವರಾಜ ಬೊಮ್ಮಾಯಿಯವರನ್ನ ಮನೆಗೆ ಕಳಿಸೋದು ಕಡ ಖಂಡಿತ ಅಂತ ಹೇಳಿ ಅಲ್ಲಿರ್ತಕ್ಕಂತ ಸ್ಥಳೀಯರು ಕೂಡ ಹೇಳ್ತಾ ಇದ್ರೆ ಮತ್ತೊಂದು ಏನಪ್ಪಾ ಅಂತಂದ್ರೆ ಅಲ್ಲಿ ಸ್ಥಳೀಯರು ಇರ್ತಕ್ಕಂಥ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು ವಿನಯ್ ಕುಲಕರ್ಣಿ ಅವರು ಬರ್ಲಿ ಅವ್ರು ಪಂಚಮಸಾಲಿ ಒಂದು ಸಮುದಾಯದವರು ಇರೋದ್ರಿಂದ ನಾವು ವಿನಯ್ ಕುಲಕರ್ಣಿ ಅವ್ರನ್ನ ಏನಪ್ಪಾ ಅಂತಂದ್ರೆ ಇಲ್ಲಿ ನಾವು ಒಂದು ವಿಧಾನಸೌಧಕ್ಕೆ ಕಳಿಸುವಂತ ಕೆಲಸ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ಅಲ್ಲಿ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು ಅಶ್ವಿನಿ ಓಕೆ ಸಂಗಮೇಶ್ ಥ್ಯಾಂಕ್ ಯು ನಿಮ್ಮೆಲ್ಲ ಡೀಟೇಲ್ಸ್ ಗೆ ಎಸ್ ಅಂತೂ ವಿರೋಧದ ಅಲೆ ಅಂತೂ ಇದ್ದೇ ಇದೆ ಎಲ್ಲೊಂದ್ ಕಡೆ ಮೀಸಲಾತಿ ನೀಡಿದ್ದೇ ಆದಲ್ಲಿ ಗೆಲುವು ಪಕ್ಕ ಇಲ್ಲದೆ ಹೋದಲ್ಲಿ ಸೋಲು ಅನ್ನುವಂಥದ್ದು ಕೂಡ ಪಕ್ಕ ಅನ್ನುವಂಥದ್ದನ್ನ ಈಗಾಗಲೇ ಅರ್ಥಕೊಂಡಿದ್ದಾರೆ ಸಿಎಂ ಹಾಗಾಗಿ ಸಾಕಷ್ಟು ನಿಟ್ಟಿನಲ್ಲೂ ಕೂಡ ಒಂದಷ್ಟು ತಯಾರಿಗಳನ್ನ ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಾಗಿರ್ಬೋದು ಜೊತೆಗೆ ಪಂಚಮಸಾಲಿಗಳನ್ನ ಒಲಿಸಿಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ನಡೆಸಲಾಗ್ತಾ ಇದೆ